ನನ್ನ ಹೆಸರು ಜಯಲಕ್ಷ್ಮಿ. ನಾನು ರಾಯಚೂರಿನಿಂದ ಬಂದಿದ್ದೀನಿ. ನಾನು 2011 ಈ ಧ್ಯಾನ ಮಾಡ್ತಾ ಇದ್ದೀನಿ. ಆದರೆ 7 to 8 hours ಯಾವಾಗಲೂ ಕುತ್ಕೊಂಡು ಧ್ಯಾನ ಮಾಡಲಿಲ್ಲ. ಓನ್ಲಿ 2 or 3 hours ಅಷ್ಟೇ ಧ್ಯಾನ ಮಾಡ್ತಾ ಇದ್ದೆ. ಇಲ್ಲಿ ಬಂದಮೇಲೆ 7-8 hours ಹೇಗೆ ಮಾಡಬೇಕಪ್ಪ ಅಂತ ನನಗೆ ಸ್ವಲ್ಪ ಅನ್ನಿಸ್ತು. ಆದರೆ ನೀವು ಜಸ್ಟ್ 2 years 1 yearಲಿಂದ ಬಂದಿದ್ದವ್ರು ಇಲ್ಲಿ 7-8 hours ಮಾಡ್ತಾ ಇದ್ದರೆ ನಾನು ಯಾಕೆ ಮಾಡಬಾರ್ದು ಅಂತೇಳಿ ನಿಮ್ಮನ್ನೆಲ್ಲನ್ನ ಇನ್ಸ್ಪೈರ್ ತೊಗೊಂಡು ನಾನು 7 to 8 hours ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿ ಬಂದಿದ್ದು ಸಾಧನೆ ಜಾಸ್ತಿ ಮಾಡೋ ಸಲುವಾಗೆ, ಸೊ ಅದು ಫುಲ್ಫಿಲ್ ಆಗಿದೆ ನನಗೆ. ನಿನ್ನೇನು ಒಂದು ವರ್ಡ್ ಬಂದಿದ್ದರೆ ಗಿರಿಜಾರಾಜನ್ ಮೇಡಮ್ ಹೇಳಿದ್ರು, ಅದು ನನಗೂ ಗೊತ್ತಿಲ್ಲ, ನೀವೇ ಧ್ಯಾನದಲ್ಲಿ ಕುಂತು ಅದು ಕ್ವಶನ್ ಹಾಕ್ಕೊಳ್ರಿ ಅಂತ. ಅದ್ರದ್ದು ಮೀನಿಂಗೂ ಇವತ್ತು ಮಾರ್ನಿಂಗ್ ಬಂದಿದೆ ನನಗೆ. ಅದು ಇನ್ನೊಂದು ಏನಂದರೆ, ನಿನ್ನೆಲ್ಲರೂ ಹೇಳಿದ್ರು ಅನ್ನದಾನಕ್ಕೆ ದುಡ್ಡು ಕೊಡಬೇಕು ಅಂತ. 2012 ನಾನು ಆ ಸೇವಾ ಭಾಗ್ಯನ ಮಾಡ್ತಾ ಇದ್ದೀನಿ. ಒಂದು ಕರ್ತಾಲ್ಗೆ ಎವ್ರಿ ಇಯರ್, ಮಹಿಳಾ ಧ್ಯಾನ ಮಹಾಚಕ್ರಕ್ಕೆ ಮತ್ತು ಬುದ್ಧ ಪೂರ್ಣಿಮಾಗೆ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಲೇಡೀಸು ಬ್ಯಾಗು ದೊಡ್ಡದಿರ್ತತೆ, ಆದರೆ ಅಮೌಂಟ್ ಚಿಕ್ಕದಿರ್ತತೆ, ಸಣ್ಣದಿರ್ತತೆ. ಆದರೆ ನಿಮ್ಮ ಜೆಂಟ್ಸ್ ಪರ್ಸು ಸಣ್ಣದಿರ್ತತೆ, ಆದರೆ ಅಮೌಂಟ್ ಕೀಪ್ ಡೊನೇಟಿಂಗ್ ಅಷ್ಟೇ. ಇಲ್ಲ ಸರ್, ಇದ್ರ ಒಂದು ಅನುಭವ ಹೇಳ್ತಾ ಇದ್ದೀನಿ. ನಾನು 2012 ನಾನು ಕೊಡ್ತಾ ಇದ್ದೀನಲ್ಲ, ನಮ್ಮ ಮನೆಯವರು ನನಗೆ ಇದು ಮಾಡಿದ್ರು, ಏನು ಎವ್ರಿ ಇಯರ್ ಕೊಡಬೇಕಾ ನೀನು ಅಂತ ಅಂದರು. ಅದಕ್ಕೆ ನಾನು ಒಂದ್ಸಲ ಕಡ್ತಾಲ್ ಕರ್ಕೊಂಡು ಹೋದೆ ಅವ್ರನ್ನ, ಬಂದು ನೋಡು ನೀನು ಹೆಂಗಿರುತ್ತೆ ಅಂತ. ಅವ್ರು ಬಂದಮೇಲೆ ನಾನು ಕೊಡ್ತಾ ಇದ್ದರೆ ನನಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಆ್ಯಕ್ಚುಲಿ ಅವ್ರು ಹೇಳೋದ್ರಕ್ಕಿಂತ ನಾನು ಜಾಸ್ತಿ ಕೊಡ್ತಾ ಇದ್ದೀನಿ. ಎಷ್ಟು ಕೊಟ್ಟಿಗೆ ಅಂತ ಹೇಳ್ತಾರೆ, ನಾನು ಸುಳ್ಳು ಹೇಳ್ತೀನಿ. ಆದರೆ ನನಗೆ ಸುಳ್ಳು ಹೇಳಿದ್ದು ಅದು ನೆನ್ಪಿಟ್ಕೋಬೇಕು ಸರ್. ನಿಜ ಹೇಳ್ಬೋದು, ಆದರೆ ಸುಳ್ಳು ಹೇಳಿದ್ದನ್ನ ಭಾಳ ನೆನ್ಪಿಟ್ಕೋಬೇಕು. ಯಾವಾಗ ಒಂದ್ಸಲ ಮಾತಾಡೋದ್ನಾಗೆ ಅದು ಬಂದುಬಿಡ್ತತೆ, ನಿನಗೆ ಸುಳ್ಳು ಹೇಳೋಕ್ಕೆ ಬರಲ್ಲೇ, ಯಾಕೆ ಸುಳ್ಳು ಹೇಳ್ತೀಗಿ, ಎಷ್ಟು ಕೊಟ್ಟಿಗೋ ಅಷ್ಟು ಹೇಳ್ಬಿಡು ನನಗೆ ಅಂತ ಹೇಳ್ತಾರೆ. ಯಾಕಂದರೆ ಅದು 80G ಬರ್ತತೆ, ಗೌರ್ಮೆಂಟ್ ಎಂಪ್ಲಾಯ್ ಎಲ್ಲ, ಸೊ ಅದ್ರದ್ದು ಇನ್ಕಮ್ ಟ್ಯಾಕ್ಸಿಗೆ ಬರ್ತತ್ತಲ್ಲ, ನಾನು ಸುಳ್ಳು ಹೇಳೋಕ್ಕೆ ಪ್ರಶ್ನೆನೇ ಬರಲ್ಲ, ಸೊ ನಿಜವೂ ಹೇಳಲೇಬೇಕು ನಾನು. ಸೊ ಅವರು ಕರ್ತಾಲ್ಗೆ ಬಂದವಾಗೆ ನೋಡಿದ ಮೇಲೆ ಅವ್ರಿಗೆ ಇದಾಯಿತು, ಹೌದು ಕರೆಕ್ಟೇ ನಾವು ಕೊಡೋದು ಅಂತ. ಅದಕ್ಕೆ ನೀವು ಅವ್ರನ್ನ ಕರ್ಕೊಂಬನ್ರಿ, ಗೊತ್ತಾಗುತ್ತೆ ನಿಮ್ಮ ಮನೆಯವ್ರನ್ನ. ಅದಕ್ಕೆ ಈ ಸ್ವಲ್ಪ ಪಿರಮಿಡ್ ವ್ಯಾಲಿ ಕೂಡ ಅವ್ರು ನೋಡಿದ್ದಿಲ್ಲ. ಈ ವರ್ಷ ಬಂದು ನೀನು ಬಂದು ನನ್ನ ಬಿಟ್ಟು ಹೋಗು ಅಂತ ಹೇಳಿದ್ದೀನಿ. ಸೊ ನನ್ನ ಬಂದು ಬಿಟ್ಟು ಅವ್ರ ಪಿರಮಿಡ್ ವ್ಯಾಲಿ ಎಲ್ಲ ತೋರಿಸಿದ್ದೀನಿ ಅವ್ರಿಗೆ. ಸೊ ನಿಮ್ಮದು ಹಾರ್ಟ್ಫುಲ್ಲಾಗಿ ನೀವು ಈ ಸೇವಾನ ಕೊಡ್ರಿ ಅಂತ. ಇನ್ನೊಂದು, ನಂದು 2012 ನಾವು ಧ್ಯಾನ ಪ್ರಚಾರನಲ್ಲಿದ್ದೀನಿ. ರಾಯಚೂರಿನಲ್ಲಿ ಸರ್ ಒಂದು ಹೇಳಿದ್ರು, 1 year ಒಬ್ಬರು, ನಾವು ಒಂದು 30 ಮಾಸ್ಟರ್ಸ್ ಇದ್ದೀವಿ ರಾಯಚೂರಲ್ಲಿ, 1 year ಒಬ್ಬರು ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಳ್ರಿ ಅಂತ ಹೇಳಿದರು. ಸೊ ಎವ್ರಿ 1 weekನಲ್ಲಿ ಸ್ಯಾಟರ್ಡೆ ಪರ್ಮಿಷನ್ ಕೊಟ್ಟಿದ್ದರು ಅವರು. ಎವ್ರಿ ಸ್ಯಾಟರ್ಡೆ ಹೋಗಿ ಒಂದು ಕ್ಲಾಸ್ಗೆ ಮೆಡಿಟೇಷನ್ ಹೇಳ್ಕೊಡ್ತಾ ಇದ್ವಿ. ಅಲ್ಲಿ ಮೇಡಮ್ ಅವ್ರು ಹೇಳಿದ್ರು, ನೀವು ಎವ್ರಿ ವೀಕು ಬರ್ತಾ ಇದ್ರಲ್ಲ, ನಿಮಗೇನು ಸ್ಯಾಲ್ರಿ ಕೊಡ್ತಾರಾ ನಿಮ್ಮ ಗುರುಜಿಯವರು ಅಂತ ಹೇಳಿದ್ರು. ನಾನಂದೆ, ಹೌದ್ರಿ ಸ್ಯಾಲ್ರಿ ಕೊಡ್ತಾ ಇದ್ದಾರೆ, ಸಂತೋಷ ತೃಪ್ತಿ ಎಂಬ ಸ್ಯಾಲ್ರಿಗಳು ನಮಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದೀನಿ ಅವರಿಗೆ. ಓಕೆ, ನನ್ನ ಮಾತೆಲ್ಲ ಕೇಳಿದ್ದವರಿಗೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಥ್ಯಾಂಕ್ ಯು. ನನ್ನ ಹೆಸರು ಸರೋಜಾ ಅಂತ, ನಾನು ಮೈಸೂರಿಂದ ಬಂದಿದ್ದೀನಿ. ನಾನು ಬಂದದ ಉದ್ದೇಶ ಮೈಗ್ರೇನ್ ತಲೆನೋವು ಮತ್ತು ಮನೆ ಮಾನಸಿಕ ಒತ್ತಡದಿಂದ ಇದು ಸಿಗ್ಬೋದು, ಪರಿಹಾರ ಸಿಗ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಬಂದೆ. ನಾನು ಧ್ಯಾನದ ಅನುಭವ ಅಂಥದ್ದೇನಿರಲಿಲ್ಲ. ಈಗ 7 ನನಗೆ ನರ್ಸರಿಯಿಂದ 4th class ಗಂಟ ಮಕ್ಕಳಿಗೆ ಏನು ಸಿಗುತ್ತೆ ಅಷ್ಟು ಸಿಕ್ಕಿದೆ. ಮುಂದೆ ಇನ್ನೂ ಅದನ್ನು 5th level ತೊಗೊಂಡೋಗ್ಬೇಕು ಅನ್ನೋ ಆಸೆ ಇದೆ. ನನ್ನ ಒತ್ತಡ ಕಡಿಮೆ ಆಗ್ಬೋದು ಅನ್ನೋ ಆಸೆನೂ ಕೂಡ ಇದೆ. ಇದೇ ಥರ ಎಲ್ಲರಿಗೂ ಸಿಗಬೇಕು ಅಂತ ನನ್ನ ಅನಿಸಿಕೆ. ಮತ್ತು ಎಲ್ಲರೂ ಸುರೇಶ್ ಸರು, ಪ್ರವೀಣ್ ಸರು, ಕೋಟೆ ಸರು ಮತ್ತು ಇಲ್ಲಿ ಬಂದಿದ್ದಂಥ ಎಲ್ಲ ಉಪಾಧ್ಯಾಯರು ನಮಗೆ ಯಾವ ಥರ ವಿದ್ಯಾಭ್ಯಾಸದಲ್ಲಿ ಟೀಚ್ ಮಾಡ್ತಾಯಿದ್ರು, ನಮ್ಮ ಉಪದೇಶ ಮಾಡ್ತಾಯಿದ್ರು, ಅದೇ ರೀತಿ ತರಬೇತಿ ಕೊಟ್ಟು ನಮಗೆ ಧ್ಯಾನ ಮಾರ್ಗದಲ್ಲಿ ಕರ್ಕೊಂಡೋಗಿದ್ದಾರೆ. ಅವರೆಲ್ಲರಿಗೂ ನನ್ನ ಉತ್ಪೂರ್ಕವಾದ ನಮ್ಮನೆಗಳು. ಎಲ್ಲ ಮಾಸ್ಟರ್ಗೂ ನಮಸ್ಕಾರಗಳು. ಇಲ್ಲಿ ಬಂದು ಈಗ 7 ತುಂಬ ಒಳ್ಳೆ ಖುಷಿ, ಆನಂದ, ನೆಮ್ಮದಿ, ಒಳ್ಳೆ ನಿದ್ದೆ, ಒಳ್ಳೆ ಊಟ, ಪ್ರಸಾದ ಎಲ್ಲ ಸಿಕ್ಕಿದೆ. ಆಮೇಲೆ ನನಗೂ ಚೇಂಬರಲ್ಲೂ
ಒಂದೊಂದು ದಿವಸ ಒಂದೊಂದು ಥರ ಅನುಭವ ಆಯಿತು, ನಾನೇನು ಹೇಳ್ಕೊಳ್ಳಿಲ್ಲ. ಆದರೆ ಮೊನ್ನೆ ನನ್ನ ಮಗನಿಗೆ, ನನ್ನ ತಂಗಿ ಮಗನಿಗೆ ಆಗಿದ್ದ ಆ ಥರನೇ ನನಗೆ ಒಂದು ಕ್ಲೂ ಸಿಕ್ತು. ಅದೇನಪ್ಪ ಅಂದರೆ, ಚೇಂಬರಲ್ಲಿ ಕೂತಾಗ ಒಂದು ಒಳ್ಳೆಯ ಒಂದು ಪಾರಿವಾಳ ನನಗೆ ನನ್ನ ಹತ್ರ ಇತ್ತು. ನನ್ನ ಹತ್ರನೇ ಇಟ್ಕೊಂಡಿದ್ದೆ, ಹೀಗೆ ಇಟ್ಕೊಂಡಿದ್ದೆ, ತುಂಬ ಮುದ್ದಾಗಿತ್ತದು. ಆಮೇಲೆ ಅಲ್ಲಿ ಇನ್ನೊಂದೆರಡು ಇದ್ವು, ಅದಕ್ಕಿಂತ ಆ ಥರದವೇ ಬೇರೆ ಪಾರಿವಾಳ ಇತ್ತು. ಆ ಪಾರಿವಾಳ ನನ್ನ ಪಾರಿವಾಳ ಕಚ್ಚಕ್ಕೆ ಬರ್ತಿತ್ತು. ಅಯ್ಯೋ, ನಿನಗೂ ಇದಕ್ಕೂ ಇಷ್ಟ ಆಗಲ್ವಾ, ಹಂಗಾರೆ ಬೇಡಪ್ಪ, ನನ್ನ ಪಾರಿವಾಳ ನಾನೇ ಇಟ್ಕೊಳ್ತೀನಿ, ನಿಮ್ಮ ಪಾಡಿ ನೀವಿರಿ ಅಂತ ಆ ಪಾರಿವಾಳನ ತೊಗೊಂಡು ನಾನು ಬಂದೆ ಈ ಕಡೆ. ಅದು ಯಾಕೆ ಈ ಥರ ಕ್ಲೀವ್ ಬಂತು ನನಗೆ ಅಂತ ಒಂದು ಸಂದೇಶ ಬರ್ತಾ ಇರುತ್ತೆ ನನಗೆ ಯಾವಾಗಾದರೂ. ಅದು ಆಮೇಲೆ ನೆನ್ನೆ ಇವಾಗ ಬೆಳಗ್ಗೆ ಗೊತ್ತಾಯಿತು ನನ್ನ ತಂಗಿ ಮಗನಿಗೆ ಪೆಟ್ಟಾಗಿದೆ ಅಂತ. ಅದು ಒಂದೊಂದು ಕ್ಲೂ ನನಗೆ ಸಿಗ್ತಾ ಇರುತ್ತೆ, ಯಾವಾಗಲೂ ಸಿಗ್ತಾ ಇರುತ್ತೆ. ಅದು ಹಿಂಗಾಗಿ ತುಂಬಾ ಆಗಿದೆ, ಆದರೂ ನಮಗೆ ತುಂಬ ಧೈರ್ಯ ಇದೆ, ಏನೇ ಆದರೂ ಒಳ್ಳೆಯದೇ ಆಗುತ್ತೆ. ಇಲ್ಲಿ ಬಂದಿದ್ದಕ್ಕೆ ನನ್ನ ಮಗನ ಜೀವ ಇದೆ, ಇನ್ನೊಂದು ನನಗೆ ಪಾಸಿಟಿವ್ ಇದೆ. ತುಂಬ ಗುರುಜಿಗೆ ಎಷ್ಟು ಇದು ಥ್ಯಾಂಕ್ಸ್ ಹೇಳಿದ್ರು ಸಾಲದು, ಎಷ್ಟು ನಮಸ್ಕಾರ ಹೇಳಿದ್ರು ಸಾಲದು. ಎಲ್ಲ ಮಾಸ್ಟ್ರುಗಳು ಬಂದು ಎಷ್ಟು ಒಳ್ಳೆ ಕ್ಲಾಸ್ ಮಾಡಿದ್ದಾರೆ, ಅದನ್ನೆಲ್ಲ ನಾವೆಲ್ಲ ಉಪಯೋಗಿಸ್ಕೊಂಡು ಧ್ಯಾನ ಹೆಚ್ಚು ಮಾಡಿ ನಾವು ಶಕ್ತಿ ತುಂಬಿಕೊಂಡು ಎಲ್ಲರಿಗೂ ಖುಷಿ ಕೊಟ್ಟು ನಾವು ಖುಷಿಯಾಗಿರೋದು ನನ್ನ ಇಷ್ಟ. ಇನ್ನೂ ಭಾಳ ಇದೆ, ಸದ್ಯಕ್ಕೆ ಇಷ್ಟಕ್ಕೆ ಮುಗಿಸ್ತೀನಿ ನಾನು. PMC ಕನ್ನಡ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.